Now check this. A main scale is divided into 0.5 mm. The length of the vernier attached to it is 12 mm. And is divided into 25 equal parts. Then a value of 1 VSD is 2. In nodri 1 MSD kottara 1 VSD kandidibeku. So 1 MSD is given by 0.5. So 1 MSD means main scale division in the 0.5. Main scale mele one small division in the 0.5 and the half mm itandangiga. Okay. Now 25 vernier scale divisions. See, just check here. The length of the vernier attached to it is 12 mm. Vernier the length 12 mm ite, other it is divided into 25 equal parts. Okay, then value of 1 VSD is what? Ille maadkolabodu hangara 25 VSD andre 1 VSD is equal to 12 divided by 25. So 12 divided by 25 MSD. So 12 divided by 25 MSD, how we are doing it? Okay, that is 12 divided by 25 is 0.48. you can multiply it by 4 here, it will become 100. Directly you will get the answer. Here 4 le multiply maadi 100 aagutade. Here 12 3 ja 36, 12 4 ja 48. 48 by 100 andre 0.48. iga mm en itale, idu msd, 1 msd est idre, what is 1 msd? Idu msd aagide. So 1 msd is how much? 1 msd is given as 0.5 mm. So multiply for this, you will get the final answer. So 0.48, okay, and you will get it as what? 0.48. okay, now what is the answer? You see, 0.48 into 0.4, so answer itself is a 0.48. now note, msd is in mm, so here see 0.45. so you can understand this question. Just check here, actually 12 mm divided by 25, adu ken aagutadu, 12 divided by 25 is 0.48, this is mm. So what is our answer? 0.48 mm. So you can just understand it. Now this is most important question. The LC of vernier calipers is 0.1 mm. In a setting vernier 0 lies between 2.5 and 2.6 and 8th vernier coincide with mean. Solpa figure hike nodkolana. So one vele, if we just take this as vernier calipers and then we are gripping up something over here. Now we see here, you have to understand the LC of vernier calipers is what? 0.1 mm. So given is what? LC is 0.1 mm. I have already written it so that it is easy for you. In a zero setting, zero lies between 2.5 and 2.6. Andre illi zero of vernier in 2.5 matu 2.6 naduve. It is a between 2.5 and 2.6. So main scale we have to take at least one. That is what? 2.5 left side reading. 2.5. No, 2.5. And then what is the main scale reading? MSR andre. And vernier scale reading at ten kotra. ಅಂದರೆ ಇದು ಸ್ಕೇಲ್ ಮೇಲಿಂದ ಯಾವುದೋ ಒಂದು ಲೈನ್ ಮೇನ್ ಸ್ಕೇಲಿಗೆ ಕೋ ಇನ್ಸೈಡ್ ಆಗಿರುವುದು, ಇಟ್ಸ್ ಗಿವನ್ ಆಸ್ 8th ಡಿವಿಷನ್. ಸೊ 8th ಡಿವಿಷನ್ ಅಂತ ಕೊಟ್ಟಾರೆ. ಸೊ 8 ವರ್ನಿಯರ್ ಸ್ಕೇಲ್ ರೀಡಿಂಗ್ ಇಸ್ 8. ಟೋಟಲ್ ರೀಡಿಂಗ್ ಇಸ್ ಹೌ ಮಚ್? ವಿ ಆರ್ ಆಲ್ ಫೆಮಿಲಿಯರ್ ವಿತ್ ಒನ್ ಫಾರ್ಮ್ಯುಲಾ, ದಟ್ ಈಸ್ ಟೋಟಲ್ ರೀಡಿಂಗ್ ಈಕ್ವಲ್ ಟು ಎಮ್ ಎಸ್ ಆರ್ ಪ್ಲಸ್ ಕೋ ಇನ್ಸೈಡಿಂಗ್ ವರ್ನಿಯರ್ ಸ್ಕೇಲ್ ಡಿವಿಷನ್ ಇನ್ ಟು ಎಲ್ ಸಿ. ಇದಕ್ಕೆ ಕೆಲವೊಮ್ಮೆ ಏನಂತೀವಿ? ವಿ ಎಸ್ ಆರ್ ರೀಡಿಂಗ್ ಅಂತೂ ಅಂತೀವಿ. ಮೇನ್ ಸ್ಕೇಲ್ ರೀಡಿಂಗ್ ಎಷ್ಟೈತ್ರಿ? ಮೇನ್ ಸ್ಕೇಲ್ ಹಿಂದ್ ಸ್ಕೇಲ್ನಾಗ ಏನು ರೀಡಿಂಗ್ ಮಾಡೀವಿ ಇಲ್ಲಿ ಜೀರೋ ಇದ್ದಾಗ, ದಟ್ ಈಸ್ 2.5. ಅಂದರೆ ಕಡಿಮೆ ಇದ್ದಿದ್ದ ತೊಗೋಬೇಕಂತ ಹೇಳಿದ್ದು ನಿಮ್ಗೆ. 2.6 ಅಂದ್ರೆ ರೈಟ್ ಸೈಡ್, ಲೆಫ್ಟ್ ಸೈಡ್ ಇರೋದು ತೊಗೋಬೇಕು. ಕೋ ಇನ್ಸೈಡಿಂಗ್ ವರ್ನಿಯರ್ ಸ್ಕೇಲ್ ಡಿವಿಷನ್ ಏನು ಕೊಟ್ಟಾರ? ವಿ ಎಸ್ ಆರ್ 8 ಇಂಟು ವಾಟ್ ಈಸ್ ಅವರ್ ಎಲ್ ಸಿ? 0.1 mm. ಸೊ 0.1 mm. ಇದೇನಾಗ್ತದೆ? ಟು ಈಗ ಇದನ್ನು ನೋಡ್ರಿ, ಇಂಪಾರ್ಟೆಂಟ್ ಅಂದ್ರೆ 2.5 cm ಅಂತ ಕೊಟ್ಟರಿ. ಸೊ ದೇ ಹ್ಯಾವ್ ಗಿವನ್ ಇಟ್ ಆಸ್ ವಾಟ್? ಸೆಂಟಿಮೀಟರ್ಸ್. ಸೆಂಟಿಮೀಟರ್ ಅಂದರೆ ಇದೇನಿರಬೇಕು? ಇದು ಕೂಡ ಸೆಂಟಿಮೀಟರ್ನಾಗಿರಬೇಕು. ಸೊ ನಾವೇನು ಮಾಡಬೇಕು? 0.01 cm ಅಂತ ಹಾಕ್ಬೋದು. ಸೊ ಏನಾಯ್ತು? ಇದು 2.5 + 8 × 0.01 ಅಂದರೆ ಏನಾಗ್ತದೆ? 0.08 cm. ಇದು ಸೆಂಟಿಮೀಟರ್ನಾಗೈತೆ. ಸೊ ಏನಾಗ್ತದೆ? So we see here, understand this, 0.0 cm. It is gone down. See, MSR what it is? 2.5 cm.
8 ಇಂಟು 0.01 ಸೆಂಟಿಮೀಟರ್ಸ್, ಸೊ 2.5 ಇಲ್ಲ ಐತೆ, ಪ್ಲಸ್ 8 ಇಂಟು 0.01 ಅಂದರೆ 0.08 ಸೆಂಟಿಮೀಟರ್ಸ್, ದಟ್ ಈಸ್ ಈಕ್ವಲ್ ಟು 2.5 ಪ್ಲಸ್, ಇದನ್ನು 8 ಮಾಡಿದರೆ 2.58 ಸೆಂಟಿಮೀಟರ್ಸ್. ಎಲ್ಲಿತ್ತು ನೋಡಿರಿ, 2.58 ಸೆಂಟಿಮೀಟರ್ಸ್. mm ಬರೋಂಗಿಲ್ಲ, ಬಿಕಾಸ್ ಇದು ಸೆಂಟಿಮೀಟರ್, ಇದು ಸೆಂಟಿಮೀಟರ್ ಕನ್ವರ್ಟ್ ಮಾಡಿ ಸೆಂಟಿಮೀಟರ್, ಮತ್ತು mm ಐತಿಲ್ಲ, mm ಈಸ್ ಆಲ್ಸೋ ದೇರ್, ಡೋಂಟ್ ಗೆಟ್ ಕನ್ಫ್ಯೂಸ್ಡ್, ಯು ವಿಲ್ ಮಾರ್ಕ್ ದಿಸ್ ಒನ್ ಇನ್ಸ್ಟೆಡ್ ಆಫ್ ದಿಸ್ ವರ್ಕ್, ದಟ್ ಇಸ್ ವಾಟ್ ದ ಕನ್ಫ್ಯೂಷನ್ ಈಸ್, ದಟ್ಸ್ ವೇರ್ ದ ಟ್ರಿಕ್ ಈಸ್ ಆಲ್ ಅಬೌಟ್. ನಾ ದಿಸ್ ಶುಡ್ ಬಿ ದಿ ಲಾಸ್ಟ್ ಪ್ರಾಬ್ಲಮ್ ಫಾರ್ ಅಸ್ ಫಾರ್ ದಿ ಒನ್ ಇಯರ್ ಕ್ಯಾಲಿಪರ್ಸ್ ಟೋಟಲ್ ರೀಡಿಂಗ್. ಸ್ಮಾಲೆಸ್ಟ್ ಡಿವಿಷನ್ ಆನ್ ಮೇನ್ ಸ್ಕೇಲ್ ಈಸ್ 1 mm. ಯಾವುದೋ ಒಂದು ಮೆಜರ್ ಮಾಡುವಾಗ ಸ್ಮಾಲೆಸ್ಟ್ ಡಿವಿಷನ್ ಒನ್ ಇಯರ್ಸ್ ಕ್ಯಾಲಿಪರ್ದು ಮೇನ್ ಸ್ಕೇಲ್ದು 1 mm ಐತೆ. ಸೊ ಸ್ಮಾಲೆಸ್ಟ್ ಡಿವಿಷನ್ ಈಸ್ 1 mm. ಆ್ಯಂಡ್ ಟೋಟಲ್ ನಂಬರ್ ಆಫ್ ಡಿವಿಷನ್ಸ್ ಆನ್ ಒನ್ ಇಯರ್ ಸ್ಕೇಲ್, ಸ್ಮಾಲ್ ಸ್ಕೇಲ್ ನಡೀತದಲ್ರಿ, ಅದ್ರ ಮೇಲೆ ಟೋಟಲ್ ನಂಬರ್ ಆಫ್ ಡಿವಿಷನ್ಸ್ ಈಸ್ 10. ಇನ್ ಎ ಸೆಟ್ಟಿಂಗ್, ಈಗ ಒಂದು ರೀಡಿಂಗ್ ತೊಗೊಳಾಗತ್ತೆ, ಇನ್ ಎ ಸೆಟ್ಟಿಂಗ್ ವರ್ನಿಯರ್ ಜೀರೋ ಲೈಸ್ ಬಿಟ್ವೀನ್ 1.2 and 1.3, ಅವಾಗ ನಾವೇನು ಮಾಡ್ತೀವಿ, ಮೇನ್ ಸ್ಕೇಲ್ ರೀಡಿಂಗ 1.2 ಅಂತ ತೊಗೊಳ್ತೀವಿ. ಮೇನ್ ಸ್ಕೇಲ್ ರೀಡಿಂಗ್ ಈಸ್ ಎ ಸಿಯರ್. ಕೋ ಇನ್ಸೈಡಿಂಗ್ ವರ್ನಿಯರ್ ಸ್ಕೇಲ್ ಡಿವಿಷನ್ ಅಂದರೆ ವರ್ನಿಯರ್ ಡಿವಿಷನ್, ಸೊ ದಿಸ್ ಈಸ್ VSR ಅಂತ ಕೂಡ ಅನ್ಬೋದು. ಸೊ ಟೋಟಲ್ ರೀಡಿಂಗ್ ಈಸ್ ಹೌ ಮಚ್, ಸೊ ವಿ ಜಸ್ಟ್ ಸಬ್ಸ್ಟಿಟ್ಯೂಟೆಡ್. ಸೊ ನಾವು ಟು ಸಬ್ಸ್ಟಿಟ್ಯೂಟ್ ಇಸಿ, ಟೋಟಲ್ ರೀಡಿಂಗ್ ಈಕ್ವಲ್ ಟು MSR ಪ್ಲಸ್ coinciding vernier scale division or VSR into LC. So MSR ಎಷ್ಟು ಐತ್ರೆ, ವಾಟ್ ಈಸ್ MSR 1.2 ಪ್ಲಸ್ ವಾಟ್ ಈಸ್ ಕೋಇನ್ಸೈಡಿಂಗ್ ವರ್ನಿಯರ್ ಸ್ಕೇಲ್ ಡಿವಿಷನ್ ಆರ್ ವರ್ನಿಯರ್ ಸ್ಕೇಲ್ ಈಸ್ 5 ಇಂಟು, ಈಗ ಇದು 1.2 ಎದುರಾಗೈತೆ ನೋಡಿರಿ, ಸೆಂಟಿಮೀಟರ್ಸ್ನಾಗೈತೆ. ಸೊ ದಿಸ್ ಈಸ್ ಇನ್ ಸೆಂಟಿಮೀಟರ್ಸ್, ಇದು ಕೂಡ ಸೆಂಟಿಮೀಟರ್ನಾಗಿರಬೇಕು. ಯಾವುದು ಎಲ್ ಸಿ ಕೂಡ ಏನಿರಬೇಕು, ಸೆಂಟಿಮೀಟರ್ನಾಗಿರ್ಬೇಕು. ಈಗ ಎಲ್ ಸಿ ಎಲ್ಲ ಇತ್ತು ನೋಡಿರಿ, ಎಲ್ ಸಿ ಇಲ್ಲ. ಸೊ ಎಲ್ ಸಿ ಇಲ್ಲ ಅಂತಂದ ಮೇಲೆ ಎಲ್ ಸಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಈ ಒಂದು ಇಂಪಾರ್ಟೆಂಟ್, ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಎಲ್ ಸಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಎಲ್ ಸಿ ಈ ಎರಡು ಇಂಪಾರ್ಟೆಂಟ್ ಪಾಯಿಂಟ್ನೇ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸಿ ಎಲ್ ಸಿ ಈಸ್ ಈಕ್ವಲ್ ಟು ಸ್ಮಾಲೆಸ್ಟ್ ಡಿವಿಷನ್ ಆನ್ ಮೇನ್ ಸ್ಕೇಲ್ ಅಪಾನ್ ನಂಬರ್ ಆಫ್ ಡಿವಿಷನ್ಸ್ ಆನ್ ವರ್ನಿಯರ್ ಸ್ಕೇಲ್. ಸ್ಮಾಲೆಸ್ಟ್ ಡಿವಿಷನ್ ಆನ್ ಮೇನ್ ಸ್ಕೇಲ್ ಏನಿದ್ರೆ 1 mm ಡಿವೈಡೆಡ್ ಬೈ ಟೋಟಲ್ ನಂಬರ್ ಆಫ್ ಡಿವಿಷನ್ಸ್ 10 ಅಂದರೆ 0.1 mm ಆರ್ 0.01 centimeters. 0.01 centimeters ಅಂದರೆ ಇಲ್ಲಿ ನಾವೇನು ಮಾಡಬೇಕು, 0.01 centimeters ತೊಗೋಬೇಕು ಎಲ್ ಸಿ. ಸೊ ವಾಟ್ ಆಪನ್ಸ್ ಇಯರ್, 0.01 ಇಲ್ಲಿ ಬರೋನಿಗೆ, ಸೊ 1.2 + 5 ಇಂಟು ಎಲ್ ಸಿ, ಎಲ್ ಸಿ ಏನು 0.01 centimeters. ಸೊ 1.2 + 0.05 centimeters ಇಟ್ ವಿಲ್ ಕಮ್ 1.25 centimeters. ಸೊ ವಿ ವಿಲ್ ಗೆಟ್ ಆನ್ಸರ್ ಆಸ್ ದಿಸ್. ಈಗ ಕೆಳಗೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದೀನಿ, ಅದನ್ನು ನೀವೇ ವರ್ಕ್ ಮಾಡಬೇಕೀಗ. ಸೊ ಯು ಹ್ಯಾವ್ ಟು ವರ್ಕ್ ಇಟ್ ಔಟ್ ಬಿಕಾಸ್ ಒನ್ ಪ್ರಾಬ್ಲಮ್ ಅಟ್ಲೀಸ್ಟ್ ಯು ಶುಡ್ ಡೂ ಇಟ್. ಸೊ ಎಲ್ ಸಿ ಈಸ್ ಗಿವನ್ 0.0, ಸೇಮ್ ಲೈಕ್ ಆನ್ ಅಬೌವ್, ಆ್ಯಂಡ್ ಯು ಕ್ಯಾನ್ ವರ್ಕ್ ಇಟ್ ಔಟ್. ಸ್ಟೂಡೆಂಟ್ಸ್, ವಿ ವಿಲ್ ಬಿ ಗೋಯಿಂಗ್ ಫಾರ್ ದ ಸ್ಕ್ರೂ ಗೇಜ್ ಪ್ರಾಬ್ಲಮ್ ನೆಕ್ಸ್ಟ್ ಕ್ಲಾಸ್, ಆ್ಯಂಡ್ ದೆನ್ ದೇ ಟೂ ಮೋರ್ ಕ್ಲಾಸಸ್ ವಿಲ್ ಬಿ ದೇರ್, ದಟ್ ಈಸ್ ಪ್ಯಾರಲೋಗ್ರಾಮ್ ಲಾ, ಟ್ರ್ಯಾಂಗಲ್ ಲಾ, ಆ್ಯಂಡ್ ಲ್ಯಾಮಿಸ್ ಥಿಯರಮ್ ಪ್ರಾಬ್ಲಮ್ಸ್ ಅದೇ. ವಿ ಹ್ಯಾವ್ ಪ್ರಾಬ್ಲಮ್ಸ್ ಫಾರ್ 3 ಮೇನ್ ಚಾಪ್ಟರ್ಸ್, ಮೇನ್ ಪ್ರಾಬ್ಲಮ್ಸ್, ಮೋರ್ ಪ್ರಾಬ್ಲಮ್ಸ್ ಆರ್ ಆನ್ ದಿಸ್ ಚಾಪ್ಟರ್, ಸೊ ಯು ಹ್ಯಾವ್ ಟು ಮ್ಯಾನೇಜ್ ವಿತ್ ದಿಸ್. ದಿಸ್ ಈಸ್ ಇಂಪಾರ್ಟೆಂಟ್ ಚಾಪ್ಟರ್ ಫಾರ್ ಅಸ್. ಗಾಡ್ ಬ್ಲೆಸ್ ಯು, ಸಿ ಯು ಇನ್ ದ ನೆಕ್ಸ್ಟ್ ಕ್ಲಾಸ್.